ಕಾಫಿ ತಗೊಂಡು ಬಾರಮ್ಮ, ಅಲ್ಲೇ ಹೊಡೆಯಪ್ಪ. ಸರಿಯಪ್ಪ ಸರಿ. ಅಪ್ಪಾಜಿ ಮಗು ಈಗ ಬಂದೇನಪ್ಪ? ನಿನ್ನ ಮದುವೆಗಾಗಿಯೇ ಕಾಯ್ತಿದ್ದೆ. ಚೆನ್ನಾಗಿದ್ದೀಯಲ್ಲಪ್ಪ? ಚೆನ್ನಾಗಿದ್ದೇನೆ ಅಪ್ಪಾಜಿ. ಸುಮಿತ್ರ ಇಲ್ಲಿ ಒಳಗಡೆ ಕಾಫಿ ತರಲಿಕ್ಕೆ ಹೋಗಿದ್ದಾಳೆ. ಇವರು ಜಗನ್ನಾಥ್ ಅಂತ ಸುಮಿತ್ರಳಿಗೆ ತುಂಬಾ ಬೇಕಾದವರಂತೆ. ಸುಮಿತ್ರಾಳಿಗೆ ಬೇಕಾದವರು ಅಂದ್ರೆ ಅವಳಿಗೂ ಇವರಿಗೂ ಏನು ಸಂಬಂಧ? ನೀವು ತಪ್ಪು ಭಾವಿಸುವುದಿಲ್ಲ ಅಂದರೆ ಅಂಥದ್ದೇನೂ ಇಲ್ಲ, ಧೈರ್ಯವಾಗಿ ಹೇಳಿ. ನಾವಿಬ್ಬರು ಪ್ರೇಮಿಗಳು. ಜಗನ್ನಾಥ್, ಹೌದು, ನಿಮ್ಮ ಆಶೀರ್ವಾದ ದೊರೆತರೆ ಅಷ್ಟೇ ಸಾಕು. ಆಗ ನಾವಿಬ್ಬರು ಪತಿ ಪತ್ನಿಯರ ಸಂಬಂಧಗಳಾಗಿರುತ್ತೇವೆ. ಮುಚ್ಚು ಬಾಯಿ. ಯಾರಪ್ಪಣೆ ಪಡೆದು ಪ್ರೇಮ ಸಂಬಂಧ ಬೆಳೆಸಿದ್ದಿ? ನಿಮ್ಮ ತಂಗಿ ಸುಮಿತ್ರಾಳ ಅಪ್ಪಣೆಯನ್ನು ಪಡೆದು. ಅವಳ ಜನ್ಮಕ್ಕೆ ಕಾರಣ ಯಾರು? ಅವಳಿಗೊಬ್ಬ ಅಣ್ಣ ಇದ್ದಾನೆ ಎಂಬುದನ್ನು ಮರೆತಿದ್ದೀಯಾ? ಮರೆತಿಲ್ಲ. ಅದಕ್ಕೆಂದೇ ಇನ್ನೂ ಅನೈತಿಕ ಸಂಬಂಧಕ್ಕೆ ಎಡೆ ಮಾಡಿಕೊಟ್ಟಿಲ್ಲ. ಇಷ್ಟೆಲ್ಲ ಮಾತನಾಡುವ ನೀನು ಅದಕ್ಕೂ ಏಸದೆ ಮುಂದುವರೆದಿರಬೇಕಲ್ಲವೇ? ಅಂತಹ ಏಸಿಗೆ ತಿನ್ನುವ ಕೆಲಸವನ್ನು ಮಾತ್ರ ನಾ ಮಾಡಲಾರೆ. ಅಂತಹ ತಪ್ಪುಗಳೇನಿದ್ದರೂ ನಿಮ್ಮಂತವರ ಪಾಲಿಗೆ ಅದರ ಅನುಭವ ನಿನಗಿರಬೇಕಲ್ಲವೇ? ಜಗನ್ನಾಥ್, ಮುಂದಕ್ಕೆ ಮಾತನಾಡಬೇಡ. ಆಗಿದ್ದು ಆಗಿ ಹೋಯಿತು. ಆ ಸ್ಥಿತಿ ನನ್ನ ತಂಗಿಗೂ ಬರಬಾರದು ಅಂತ. ಅಂತಹ ತಪ್ಪು ಮಾತ್ರ ನಾ ಮಾಡಲಾರೆ. ಈ ವಿಷಯದಲ್ಲಿ ನನಗೆ ನಂಬಿಕೆ ಇಲ್ಲ. ಈ ಮದುವೆ ಮಾತ್ರ ಸಾಧ್ಯವೇ ಇಲ್ಲ. ಹೌದು ಸುಮಿತ್ರ, ಈಗಾಗಲೇ ನನ್ನ ಬಾಳು ಕಷ್ಟವೆಂಬ ಕೊಲುಮೆಯಲ್ಲಿ ನಂದು ಬೆಂದು ಕುದ್ದಿ ಹೋಗಿದೆ. ಕಷ್ಟದಲ್ಲಿ ಕಷ್ಟ ಬಂದರೆ ನಮ್ಮ ಕುಟುಂಬವೇ ಸರ್ವನಾಶವಾಗಿ ಹೋಗುತ್ತದೆ ಸುಮಿತ್ರ, ಸರ್ವನಾಶವಾಗಿ ಹೋಗುತ್ತದೆ. ಅಣ್ಣ, ನಮ್ಮಿಬ್ಬರ ಸಂಬಂಧ ಪವಿತ್ರವಾದ ಸಂಬಂಧ ಅಣ್ಣ. ಇವರು ನನ್ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದಾರೆ. ದಯವಿಟ್ಟು ನಮ್ಮಿಬ್ಬರ ಈ ಪವಿತ್ರ ಸಂಬಂಧಕ್ಕೆ ಕೊಡಲಿ ಪೆಟ್ಟು ಹಾಕದಿರಣ್ಣ. ಈ ಪವಿತ್ರವಾದ ವೃಕ್ಷಕ್ಕೆ ಬನ್ನೇರೆಂದು ಬೆಳೆಸುವ ಪುರುಷ ನೀನಾಗಬೇಕಣ್ಣ. ಸರ್ವನಾಶವಾದ ನನ್ನ ಬಾಳು ಪ್ರಪಂಚದಲ್ಲಿ ಎಲ್ಲವೂ ಶೂನ್ಯ ಸುಮಿತ್ರ. ಅರೆಯದ ವಯಸ್ಸಿನಲ್ಲಿ ದುಡುಕಿದ ನನ್ನ ಬಾಳು ಕೆಡುಕಿನತ್ತ ಸಾಗಿದೆ. ಮುದ್ದಿನಿಂದ ಸಾಕಿದ ನನ್ನ ತಂಗಿಯ ಬಾಳು ಹತ್ತಿನ ಪಾಲಾಗುವುದು ನನಗಿಷ್ಟವಿಲ್ಲ. ಜಗದೀಶ್, ನಿಮ್ಮ ಮನಸ್ಸಿಗೆ ತಿಳಿದ ಹಾಗೆ ಮಾತನಾಡೋದರಲ್ಲಿ ಯಾವ ಅರ್ಥವೂ ಇಲ್ಲ. ಅರ್ಥಗರ್ಭಿತವಾದ ನಮ್ಮ ಪ್ರೇಮಕ್ಕೆ ಕುಂದು ತರುವಂತಹ ಸಾಹಸ ಮಾತ್ರ ಮಾಡಬೇಕು. ಈ ಭೂಮಿಯೇ ಬಾಯಿ ತೆರೆದು ನನ್ನನ್ನು ನುಂಗಲಿ. ಆಕಾಶವೇ ನನ್ನ ತಲೆಯ ಮೇಲೆ ಕಳಚಿ ಬೀಳಲಿ. ಆ ಸೂರ್ಯ ಚಂದ್ರರೇ ಈ ಪ್ರಪಂಚವನ್ನು ಮರೆತು ಉದಯವಾಗದೆ ಕತ್ತಲಾವರಿಸಲಿ. ಸುಮಿತ್ರಾಳೇ ನನ್ನ ಬಾಳ ಸಂಗಾತಿ. ಸುಮಿತ್ರ, ನಿನ್ನಿಷ್ಟ ಏನೆಂಬುದನ್ನು ನಿಮ್ಮ ಅಣ್ಣನಿಗೆ ತಿಳಿಸು. ನನ್ನ ಜೊತೆ ಹೊರಡಲು ದಯವಿಟ್ಟು ಸ್ವಲ್ಪ ತಾಳಿ ನೋಡಿ, ದುಡುಕಬೇಡಿ. ಹಿರಿಯರ ಒಪ್ಪಿಗೆ ದೊರೆತ ಮೇಲೆ ನಮ್ಮಿಬ್ಬರ ಮದುವೆಯಾಗಲು ಸಾಧ್ಯ. ಅಣ್ಣ, ಈ ನಿನ್ನ ತಂಗಿಯನ್ನ ಹೃದಯ ತುಂಬಿ ಹರಸಣ್ಣ, ಹೃದಯ ತುಂಬಿ ಹರಸ. ಸುಮಿತ್ರ, ಸುಮಿತ್ರ, ಮಾನವನ ಜನ್ಮದಲ್ಲಿ ಏನಾದರೂ ಬೇಕಾದರೂ ಪಡೆಯಬಹುದು. ಆದರೆ ತಂಗಿ ಎಂಬ ವಸ್ತುವನ್ನು ಪಡೆಯಲು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿ ಹುಟ್ಟಿರಬೇಕಮ್ಮ. ನಿನ್ನನ್ನು ಕಳೆದುಕೊಂಡು ನಾ ಸಾಧಿಸುವುದಾದರೂ ನಿನ್ನ ಇಷ್ಟವೇ. ಅಪ್ಪಾಜಿಯ ಕಾಲಿಗೆ ಬಿದ್ದು ನಮಸ್ಕರಿಸಿ. ನಿಮ್ಮ ಮಾರ್ಗದರ್ಶನಕ್ಕಾಗಿಯೇ ಕಾಯುತ್ತೀರಿ. ನಿಮ್ಮ ಆಶೀರ್ವಾದ ದೊರೆತರಷ್ಟೇ ಸಾಕು. ನಿಮ್ಮ ಮಗಳ ಕೈ ಹಿಡಿದು ನೆಮ್ಮದಿಯಿಂದ ಬಾಳ ಸಾಗಿಸುತ್ತೇನೆ. ನಾನೇನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಮನೆಯಲ್ಲಿ
ದಿನವೂ ದಿನವೂ ಚೈತ್ರವೇ ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ ಪ್ರೀತಿಯ ಭಾಷೆಯ ಕೇಳಿರಿ ಕಣ್ಣಿನಂತೆ ಕಂಡೆಯು ಕಣ್ಣಿನದನ್ನು ನೋಡಿರಿ ತುಲಿದೆಯನ್ನು ಏರಿದರೆ ಮಗುವಿನ ಮನವೇ ತುಂಬಿದೆ ಹಾರಾಡ ಮನಸ್ಸಿಗೆ ಆಕಾಶವು ನೀನಾದೆ ಈ ಕಣ್ಣುಗಳೇ ಕೊನೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯದ ಹೂಗಳೇ ನಮ್ಮ ಮನೆ ನಿನ್ನವು ನಿನವು ಚೈತ್ರವೇ ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ ಇಲ್ಲಿ ಮಗು ಹರಳಿದರೆ ತುಂಬಿಗೆ ಸಾವಿರ ವರ್ಷವೇ ಕಣ್ಣೆರೆದು ಇರಬಹುದು ರೂಪಗಳೊಂದೇ ಅಲ್ಲವೇ ರೂಪಗಳು ತೆರೆಯೆಳೆದು ಹೃದಯ ಒಂದೇ ಅಲ್ಲ ಈ ಜೀವನ ಸಂಜೀವಿನಿ ಅಣ್ಣನಾಶಯ ಏನು ಶುಭಾಶಯ la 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 la